మరలు దబగిట్ట పనుపుండ మస్తుండు తుళు భాషండు అత్త ఆత పొరులు మరలు ఎందు లబనులి అండ ఎందు లబనులి తిరికిన్ లబనులి దుర్సుందు లబనులి ఒట్టు చేరసద అండె దుర్సుందు లబనులి అరే బిర్కిన్ లబనులి అరే మరలు ఎందు లబనుడి ఒట్టు పనుందండ పనుపునాయన మిత్తత్ ఈ ఎంకు వంజి బిరలను తిరగాదు మరలే దుర్సు అండె ఎంచిన లబను నాలు బిరల్ని నంతొచ్చిపోండు అవుపురాలు ఈ పండుదు ఎన్నొట్టికిత్తన చిత్త నాయకేరు తూపావేరు ఐకపోడదు అంటే ఏరు దుర్సు ఏరు పండుపోయిన నన నిండా విశ్లేషణ మలపేరే పొజ్జి అంటే ఈ అందయ్య కెవిదాంతి నాయక బల్లదాసద వా బల్లండదానే ఓ ఈ హారద బలొట్టే యాన లాగింది నేను హారతికి దీని ఏపయంకి ఆ రక్కసేర్ల దేవతల సేర్దు సముద్రమ తన మలుపునే నేను ఒరియే మలతేత అపగతికి దినమాల ఐదు ఒక్క ఐదు దుమ్మి అని ఆతే పరాక్రమే వెళ్తే నేనే పుదీలా నన్ను ఇదముట్ట ఇదముట్ట అయిన సారి అండి నన్ను బుడినా ఇతడు అయిన సారి బుడియే అందు దయగు ఈ మెక్కె పంపిన జల్లెడు లెప్పున లెత్తంది అన్యాయ వాయలింది ఐకాత్ర బుడితే ఐకాత్ర ఈ ఎనడ నిన్న ఉంది కొట్టు వారంటే సురవాలి తాత ఇదేగు నన్ను మెగ్గేందు తువే ఇన్ని కార్డు పత్తి నెలకు దర్పాను ఈ కార్డు పత్తి నెలకు దర్తందండ ఈ దర్పెరందు కారుకి బగ్గు వత్త నిన్న ముట్టేడు పత్తి బీజా తక్కువే నిన్న సొంట బలమే బల ఉంది మరత మదిటి బగ్గుతుంది వాలి దిగలిగి కంగ బుడి ఎరుంది బిర్దుగా వీరే వాలి ఇంబే పంపిన సత్యను తిరిగండే సుగ్రీవే నోతే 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 ఆండ వాలిన ఎదురుడు దాలాయిజి ఈ ఆన వంత పొడుతు తెత్తందాండ ఈ వాలి సుగ్రీవని కెర్దు బుడిపే ఐకాత్ర ఇత్తేనే పగరిని వంజి తెత్తుదే కోదండగు జోడని మలుతుదే బుడిపే వాలి నదగల గిడలోడే తుచ్చిగా మగర్దేపుడు పొగు దీపాలో తడే రాపుజీ యమన దండద పెట్టనండల సైసొందే దేవేంద్రుల వజ్రాయుధ పెట్టనండల సైసొందే సుక్రీవేళ యాన్ల నడవర్పించే పొడుతుడు ఎన్న కన్ను కట్టదు అల్లెకి ఊరించిన పగరి దేవరే ఎన్న దొండద పసే ఆజొందుండు ఆకలు చక్ర తిరుగొందుండు దాని మలుపొందు గొత్తాబుజి వాలి ఇదముట్ట నెలకు పూర్తిన ఎత్తు నెలకు కై ఊడితే ఎన్న బల్త కైటు ఆ బాణును తాంగది పోతుంది ప్రాణ సంకట అవునుండు ఈ రీతిది ఈ పొడుతుడు ఎంకుళ్ళడే పంచిన పొడుతుడు ఈ రీతిదా పగరే పొడుతున్నాను నెలకు ఊరాదిన ఏరు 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 ఓహోడి మేడి కొరతే గట్టే సూర్య వంశత అరసు గులే కులోడు సూర్య వంశత అరసులే గులే కులోడు తోయినడనిక సమో ఉన్నాయే ఉప్పెలో నిన్న కై
தன்யாயுமல்தில்லால் கெரிபாயே மெகியே நொஞ்சாது உத்நாயே உப்பேனோ நில்ல கைதாயமல்தில்லாயே கெரிபாயி மெகியே நொஞ்சாது பிஜருது கொடி பிணலு ஐயோ மர்க்க சங்கட ஆகுண்டு எங்க ஈ ரீதி மோசோடு பகர்ணி புண்ணஞ்ச நரமானியார் பந்து தூப்பேன மரத்த மரத்த மறது ஓஹோ மண்டைக்கு ஜட்டாஜூட்டு கட்டுது புகையலுக்கு பில்லுன்னு ஆதாரமல் தோந்து தொட்டுத பகருத தொட்டினை பெருக்கு கட்டுவந்து என்ன எதிர் பரோந்துள்ளே பௌஷா மேனே ராமா ராமையாது போடு சரி மே இஞ்ச தேகமல்தேன்னு வந்து எங்கு அர்த்தா போச்சு ராமா ஈயே ராமையாது போடு சத்யா தாரே பந்தோல் சுக்ரீவாக்கு சூரிய வம்சத அரசாயனஞ்சிய ராமன சக்கியாத்துன்னு அக்குலு ஒரே ஒரி பாஷை பாடந்தேரு நின்ன மித்திரனே என்ன மித்திரே நின்ன சத்ருவே என்ன சத்ரு அனுப்பினா ஆவஞ்சி துல்லிய ஆடுத மித்ராத்தோடு வாலினு கெர்து நின்ன மடுதுன்னு வற்பாது கொற்ப பந்து பாஷை பாடினா ராமேனே யாது போடு ராமா நின்ன பக்கே யானு ஏத்து தெரியும் நின்னு தூணகா யானு தெரிது நான் பூரா திருக்குமுருக்கு அது போண்டு தானே பேருதா கடலடு விஷ உண்டு பந்து ஏறைகளை கொத்து தோச்சு பன்னெண்டல் அவன் நம்ம நினச்சின விஷய ஆண்டல ஆனி சமுத்திரம் அத்தான் காலோடும் அவன் துளிட்ட துளித்தினெட்டு அத்துரா ஐட்டு சுரு விஷாபத்துனுக்கே அஞ்சனே சூரிய வம்சத அரசுன பக்கிய யான் தீத்தின கௌரவ தானே தானே சத்தியவந்தீர் தர்மவந்தீர் வா பொத்துகுல கண்டு கபட்ட மல்புண குலத்து ஆணு மகளுக்கு நடப்புண குலு ஆ கங்காதேவின் பூமிக்கு ஏறு ஜபடாதேரா ஆ பகீரதன வம்சோடு பயிரினே தேகு ஒரு ஸ்நாத்தக்கு பிராணே வரி பத்துது ரகுவம்சதாயன ரகுமாராஜரா தீட்சர் புணஞ்சின பொறுத்து கேனாக ஆயன சம்பத்து பூரா கொடுத்து காலியாதின பொறுத்துடு நான் மே கேண்டா தான் கொற்பே அந்த பந்தாது போத்துனா தான் அந்த பம்பின பொறுத்துக்கு தானே மல்போடு வந்து யோசனை குபேரன பண்டாரோக்கி பானம் தக்குது போர்த்திநாத சம்பத்து தானே மல்தகே எஞ்சின ரமணிபுர நின்ன வம்சோடு நின்னம்மி தசரதே சொர்க்கத தேவத்தைகளுக்கு அந்நாயான பந்து சொர்க்கு போது சம்பராசுனுக்கு என்று சொர்க்கத தேவத்தைகளுக்கு சுக சௌக்கியன்னு கொடுத்தினே சத்தியாத்மீர் தர்மாத்மீர் சரி அஞ்சினாக்கல்ல வம்சோடு ஈ புட்டுது ஈத்தில் சில்பேட்ட பேர மல்பரணிக்கு மனசாண்டல எஞ்ச பத்துண்டு யான் என்னன்னு யான தெரிதி பிரகார வசிஷ்டா விஸ்வாமித்ரேர் பண்டா மூடைபட்ட ஐத்தி லெக்க அஞ்சினாக்குள்ளே நின்ன விசாரோடு அம்மாத்த தாழ்ந்து இருக்கே அக்கல்ல கை பண்பின புற்பத பாலகி அத்து அவ்வேதோ ஜனா நின்ன பக்கே ஆசை ஆகாட்சியனு தீது நின்ன ஜனனோட பக்க சந்தோஷ சந்தோஷத திகில் ஆ தெளிக்கே நம்ம வந்துட்டு அயோத்தியட அது போனீங்க மாத்தேர்ல பண்டிருக்க சூரிய வம்சோடு சத்கீர்த்தி படையின மாதா ராஜர்ல அம்ச ஒஞ்சாது ராமா ராமே வன்பின வஞ்சி ஜீவபத்துன்னு வந்து மாத்தேர்ல ஒத்துண்டே இருக்கே அஞ்சினவுலு இஞ்சின கண்டு இத்தேன் மல்தே தாய் விக்கேர் விஸ்வாமித்திர கல்பாதினா ஓஹோ ஆறு கல்பாது பெற சாத்தியச்சு ஆறு பிரம்மரிஷி
ವಶಿಷ್ಠರು ಕಲ್ಪಾದಪ್ಪ ಆತ್ನ ಕಲ್ಪಾದಪ್ಪರ ಸಾಧ್ಯ ಸಾತ್ವಿಕ ಸತ್ಯಾತ್ಮೆ ಅಂಚ ನನಗೆ ಈ ಕಂಡು ವಿದ್ಯೆಯನ್ನು ಕಲ್ಪಾದಿನ ಅಂಚಿನ ಆ ಗುರು ಏರು ಆ ಗುರುಟ ಏತು ದಿನ ಸಾಧನೆ ಮಲ್ತ ನಿನ್ನ ಆ ಗುರುನ ಜನ್ಮನೇ ಪಾವನ ಮಲ್ತಾಯಿ ಓಹೋ ಈ ಪುಟ್ಟದು ಬಳಿದಿನಂಚಿನ ಆ ಕುಲಕ್ಕು ಎಡ್ಡ ಸತ್ಕೀರ್ತಿನೇ ಕಂತ ರಾಮ ರಾಮ ನೀ ನನ್ನ ಮಾತೆಲ್ಲ ಪುಗಾರಿಯರು ರಾಮೆ ಸಾಮಾನ್ಯತ್ತು ಆ ಮಾನುಷ ಶಕ್ತಿ ಇಲ್ಲ ಹೆಚ್ಚಿನ ಸತ್ಯ ಧರ್ಮಗಾತ್ರ ತನ್ನ ತಿಗಲನ್ನೇ ಕೊರ್ಪಿನ ಅಂಚಿನ ರಾಮೆ ಕಾಡಗ ಬತ್ತದು ಈ ರೀತಿಯಾದ ಅವಳ ಎಂಕಲಿಗೆ ಮಂಗಗ ಬಾಣಬಿಡ್ದು ಅವಳ ಎನ್ನ ಗಮನಗೂ ಬರನ್ನಿಲ್ಲಕ್ಕ ಬಾಣಬುಡಿಯತ್ತ ನಿಟ್ಟು ನಿಕ್ಕಿ ನಿಕ್ಕಿರ ಲಾಭಂಡಲ ದಾನೆ ಅರಸು ಜೋಕುಲು ಬೋಂಟದೇರು ಸ್ವಾಭಾವಿಕ ಅಂಚಂದು ಬಂದು ಅವು ಅಕ್ಕಳು ಹೂವಿನ ಬೋಂಟ ದೇರೊಳ್ಳಿ ಐನು ಬಿರಲುಪ್ಪಿನ ವಸ್ತು ಐನು ವಸ್ತುನು ಬಿಡ್ದು ಪಕ್ಕದನ್ನು ಬೋಂಟೆ ದೇರೊಳ್ಳಿ ಬಂದುಂಟು ಈ ಮಂಗಗ ಬಾಣಬುಣ್ಣೆಟ್ಟು ದಾನೇಪುಣ್ಣು ಮಂಗಣ ಮಾಸನಿಗೆ ತಿಂಡ್ರೆ ಅಪುಣ ಅತ್ತ ಎನ್ನ ಚರ್ಮಗ ಬೆಲೆ ಉಂಡ ಅತ್ತ ಇನ್ನ ಉಗುರುಗು ಬೆಲೆ ಉಂಡ ಅತ್ತ ಮಾಡ್ದೆಲ್ಲ ಸಂಪಾದನೆ ಮಾಡ್ಕೊಳ್ಳಿ ದಾದ ಸಂಪಾದನೆ ಮಾಡ್ಕೊಳ್ಳಿ ಒಂದು ಆನೆ ಕೇರ್ತಂಡ ಆಯ್ತು ದಂತೋಡಿಕೆ ಲಾಭ ಇತ್ತು ಪಿಲಿ ಕೇರ್ತಂಡ ಆಯ್ತು ಚರ್ಮಾಂಡವ್ರಿಗೆ ಲಾಭ ಇತ್ತು ಜೀವದ ಮಂಗೆ ನಲಿಪರಣಲಾತು ಜೀವದ ಮಂಗೆ ನಲಿಪರಣಲಾತು ಅಂಚಿನ ಅವಳು ಒಂದು ಉರೇನು ಕೇರ್ತಂಡಲ್ಲ ಆಯ್ತು ಅದಕ್ಕೆ ಕೊಂಬಂಡ ಲಾಭ ಆತು ಒಂದು ವಾಹ ಲಾಭಲದಂತೆ ಈ ರೀತಿ ಇಂಚ ಮಲ್ತಾತ ಅತ್ತು ನಿಕ್ಕ ಮಂಗನ ಕಲಿ ನನಗೆ ಕೆರ್ಪಿಟ್ಟದಲ್ಲ ಕುಸಾಲ ಒಂದು ವೇಳೆ ಮಂಗೆ ಮನಪಿನ ತಾಸರೋಡು ಈ ಕೆರ್ತಿನ ಅನ್ನೊಂದು ಹೆಂಗೆ ಗೊತ್ತೊಂಡ್ರೆ ಪೂಜೆ ಅವೇ ತಾಸರ ಭಾವನೆ ಇತ್ತಂಡ ಎನ್ನ ಮೆಗ್ಗಡನೆ ತುಲ್ಯಾಡಿ ಮಿತ್ರತ್ವ ಮಲ್ದಿನೇ ವಾ ಉದ್ದೇಶ ಹೊಡಿಂಚ ಮಲ್ತ ದ್ಯಾಗ ಮಲ್ತ ರಾಮ ಈ ಮಲ್ತಿನ ಬೇರೆ ನಿಕ್ಕ ಸಮಾಧಾನ ತೋಜಿಂದ ಎನ್ನ ಸ್ಥಿತಿ ಎಂಚಾಂಡ್ ಒರಿ ಬೇಡನ ಪಗರಿಗೆ ರಾಪಿನಂಚಿನ ಒಂಜಿ ಪಕ್ಕಿ ನೆಲಕ್ಕೆ ಬೂರ್ಲೆಕ್ಕ ಎಂಚೆಂಚಿನ ವೀರೆಡ್ಡ ತಿಗಲೆತ್ತಿನ ಜವನೆಡ್ಡ ಉಡುದು ಮೆರದಿನಂಚಿನ ವಾಲಿ ಮೂಜಿ ಲೋಕೊಳ್ಳ ವಾಲಿನ ಪುದರಿಕೇಣಿ ಬೆಟ್ಟಿಗೆ ಗಡಗಡ ಪರಾಕ್ರಮೊಡೆಯರಿಕೆಂಡ ವಾಲಿ ಇದ ಮುಟ್ಟ ವಾಲಿ ವಾ ಲಡಾಯ್ಡಿಲ್ಲ ನೆತ್ತಿರ ಜಪಡಾದಿನ ಎತ್ತು ಬೆಗರ ಜಪಡಾದಿನ ಎತ್ತು ನೆಲಕ್ಕೆ ಬೂರ್ದಿನ ಎತ್ತು ಅಂಚಣ್ಣ ಒಂಜೆ ಬಾಣಡು ಏನನ್ನ ನೆಲಕ್ಕೆ ಜಪಡಾಯಿನೇ ಏನ ದಶರಥ ನಮಗೆ ರಾಮೆ ಏನ ದಶರಥ ನಮಗೆ ಹೀಗೆ ದಶರಥ ನಮಗೆ ಮಲ್ಲಾಯೇ ದಶರಥ ರಾಯ ನಮಗೆ ಮಲ್ಲಾಯೇ ರಾಜನಿಯರಸಲ್ಲೇ ಕಾಡಿ ಪತಿ ಪುಡದಿನಿ ಗಳೆಯುನುದಿ ಧೀರೆ ಈ ದಶರಥ ರಾಯ ನಮಗೆ ನ್ಯಾಯು ಅತ್ತಾನ್ಮೇಗಾತ ಅನ್ಯಾಯ ಮಲ್ಪೋಯತೋ ನ್ಯಾಯು ಅತ್ತಾನ್ಮೇಗಾತ ನ್ಯಾಯ ಮಲ್ಪ ಇಂಚಿ ಮಾಯಗಾರಿ ಉಂತು ಇಡಗಿ ಬತ್ತ ಇಂಚಿ ಮಾಯಗಾರಿ ಉಂತು ಇಡಗಿ ಬತ್ತ ಪನು ಪನುಗಾ ದಶರಥ ರಾಯನ ಮಗೆ ರಾಮ ರಾಮ ದಶರಥನ ಮಲ್ಲ ಮಗೆ ರಾಮಿ ಅತ್ತ ಅಮ್ಮರ ಪಾತ್ರ ಒರ್ಪೇರ ಹತ್ರ 14 ವರ್ಷ ವನವಾಸುಗ ಬತ್ತಿನಗೆ ಪಂಪಿನಿಗೆ ಅಂದ ಬತ್ತಿನ ಲೋಕ ಕಲ್ಯಾಣದ ಕೆಲಸ ಮಲ್ತಗೆ ಪಂಚಾವಟಿ ತಿನ್ನಂಚ ಋಷಿ ಮುನಿಕ್ಲಿಕ್ಕೆ ಬರ ಅಪಾಯ ಕೊಡ್ತೀನಿ ರಾಮಿಗೆ ಹಿಂಚನೆ ಕೆಲವು ಕತ್ತಿನ ಬರಕೆ ಅಂದೆ ಆತ ಮಾತ್ರ ಆ ಅಹಲ್ಯನ ಶಾಪ ವಿಮೋಚನೆ ಮಲ್ತಿನೇ ರಾಮಿ
ಪರಶುರಾಮನ ಗರ್ವಮೂರ್ತಿನೇ ರಾಮಿ ಕೇಳಿದಿತ್ತೇನು. ಆಂಡ ಈ ದಶರಥ ನಮಗೆ ರಾಮಿ ಅನ್ಪಿನೇ ಸ್ಪಷ್ಟ ಅಂತ. ಆಣ ನಿನ್ನ ಅಮ್ಮೆ ಬೋಂಟೆಗಿಂದ ಪೋದು ಕಾಡ ಮುರ್ಗ ಅಂತ ತೆರೆದ ಬೆರನಮಾನಿಗೆ ಒಂಜಿ ಬಾಳ ಪಗರಿನ ಬಿಡ್ತು ಕೆರಿಯಗೆ. ಇನಿಕಾನಗ ಆ ಅಮ್ಮನ ಮಗಯಾದಿ ಮಂಗನ ಕೆರಿಯ ಈಜಿಡ ಎಂಕಲ್ಲ ಎಂಕಲಿರ್ದಾತ ನಿಕಲ್ಲ ವಂಶಕ್ಕೂ ದಾದಾನೇ ಆತನು. ಯಾನು ದೇವತೆಗೆ ಉಪದ್ರ ಕೊಡ್ತುಜ್ಜಿ, ಋಷಿ ಮುನಿಗಳಿಗೆ ಉಪದ್ರ ಕೊಡ್ತುಜ್ಜಿ, ಅತ್ತು ಊರ್ದ ಪೊಣ್ಣುಲ್ಲ ಮಿತ್ತ ಅತ್ಯಾಚಾರ ಮಾಡ್ತುಜ್ಜಿ ಎನ್ನ ಧರ್ಮೋಡು. ಎಂಕಲ್ನ ಒಂದೇನೇ ಈ ಕಿಸ್ಕಿಂದ ಎಂಕಲ್ನಾಥ್ಗೆ ಎಂಕಲ್ ಉಪ್ಪುನಾಗ ಮಲ್ಲಕುಲೊಟ್ಟು ಬಿಡಿನಾಯಿ ಇಂಚಿ ಎನನೇ ನಾಡೊಂದು ಬತ್ತಿ ಕೆಪ್ಪಿ ಲೆಕ್ಕ ಬತ್ತ ತಾಯಿ ನಿನ್ನ ವಂಶೋಡು ಕೆತ್ತಿನ ನಿನ್ನ ವಂಶದಯನ್ನು ಕೆತ್ತಿನಂಚಿನ ಒರಿ ರಕ್ಕಸೆ ನನ್ನೊಳ್ಳೆ ಅನರಣ್ಯನ ಕೆತ್ತಿನ ಇನಿಕ್ಲ ಜೋಡುಲ್ಲೆ ರಾಣಿ ನಿನ್ನ ಬಡದಿನ ಲಕ್ಕಾದುಕೊಂಡೆ ನನ್ನ ಜೋಡುಲ್ಲೆ ನಿನ್ನ ಹಿರಿಯಯ್ಯೇ ಮಾಂದಾತನು ಕೆತ್ತಿನಂಚಿನ ಲವಣಾಸು ನಿತ್ತಲ ಉಲ್ಲೆ. ಆಯನ ಕೆರಂದಿನ ನಿನ್ನ ವಂಶದಕ್ಕೆ ವಾವಾ ರೀತಿ ವಾ ರೀತಿಲ ಅನ್ಯಾಯ ಮಲ್ಪಂದಂಚಿನ ಎನನೇ ಉದ್ದೇಶವಾದಿ ಕೆರಿಯ ನಿನ್ನ ನಿಜವಾಯಿನಂಚಿನ ಪಗೆಮಾನಿಲೇನು ಪೂರ ಪುಡಿಯ ಆತ ದಾಗಿಂಚಾಣ ಗೊತ್ತಾಂಡ್ ಕಾಡಿಗೆ ಬತ್ತ ಬೊಡೆದಿನ ಕಳೆಯೊಂಡ ಬೊಡೆದಿನ ಕಳೆಯೊಂಡಂಚಿನ ಬೇಸರ ನಿನ್ನ ಮಂಡೆಗೆ ಬತ್ತಂಡ್ ಬತ್ತಿನಂಚಿನ ಸುಗ್ರೀವನ ಸಖ್ಯ ಅಂಡ್ ಒರಿ ಬೊಡೆದಿ ಕಳೆಯಂದಿನೇ ವರ್ತನೆ ಸಾಧ್ಯ ಅಂತೀನಿ ಕುರಿ ಪೋತಿ ಕುಮ್ಮಡುಗು ತೆಟ್ಟಿ ಪೋತಿ ತಾರಾಯಿ ಒಂಜೆ ಮನಸ್ಸದ ಕುಳಿತ ನಡ್ಡೆತ ಅಂಚನಿಕುಲು ಒಂಜಾಯರು ಆಯನೊಟ್ಟು ಸೇರ್ದು ನಿನ್ನ ಎಡ್ಡೆ ಮನಸ್ಸುಗಳ ಬಂದಲಿಗೆ ಬತ್ತಂಡ್ ಅಂದ ಅಂಚದ ಬೊಡೆದಿನ ಚಿಂತೆ ಹೆಚ್ಚಾದು ಆಚಾರನ ಬಿಡ್ದು ಅನಾಚಾರ ಮಾಡ್ತಾರೆ ಶುರುವತ್ತಿಯಾಗಿ ರಾಮ ಯಾನ್ಯಾಡ ಇತ್ತಕ್ಕೇನೊಂದುಲ್ಲೆ ದಾನ ವಾಯ್ಕಾತ್ರ ಮಲ್ತ ಖಾಲಿ ಬೊಡೆದಿನೇ ಬೊಡೆದಿನ ಯಾನ್ ಪಡೆಯೋಡು ಮನಪಿನ ಉದ್ದೇಶ ಇತ್ತಿಂದ ಅಲ್ಪೇ ಆಯ್ನಂಚಿನ ಆ ಸುಗ್ರೀವನ ಸೌಖ್ಯಡು ನಿಕ್ಕಿದಾದ ತಿಕ್ಕೇರಂಡು ಒಂಜು ವೇಳೆ ಅವ್ಯೇ ಪಾತ್ರ ಎನಡ ಪಂತಂಡ ಪಂತಂಡ ಯಾನತ್ತು ಎನ್ನ ಮಗೆ ಅಂಗದೆ ಅತ್ತು ಎನ್ನ ಬೀಲೋನೇ ಲಂಕೆ ಮುಟ್ಟೆ ಬುಳಪಾದು ರಾವಣನ ಕಟ್ಟದು ಕಂತದು ನಿನ್ನ ಕಾರ ಬದಲಿಗೆ ಪಾಡ್ದು ಏನು ಓಹೋ ಅಂಚ ಮಲ್ಪಂದೆ ಒಂಜಿ ಕೈ ಇಟ್ಟಾವಂದಿನ ಒಂಜಿ ವಾಬೇಲಾವಂದ ಹೆಂಚಿನ ಎನ್ನ ಮಗ್ಗೆ ಸುಗ್ರೀವನೊಟ್ಟಿಗೆ ಸೇರಿದು ಈ ಅಲ್ಪತನದ ಬೇಲೆ ಮಲ್ತತ ರಾಮ ದಾನಿ ಈ ಮಲ್ತಿನ ಬೇಲೆ ಇಂಚಾನ್ ಗೊತ್ತುಂಡ ಇಂಚಾಣ್ ಕಂಡನದ ಹೆಂಚಿನ ಪುಂಜೋಲು ಮದೆಟುಂತುವರಿಗೆ ಬೊಕ್ಕುರಿಯಾಗ ಮೋನೆ ತೋಜವಾಗಿ ಅಂಚೆನೆ ಎನ್ನ ಎದುರು ಆನ ಮಗ ಲೆಕ್ಕ ತಿಗಲಗಿ ತಿಗಲಗೋರ್ದು ಉಂತರ ಸಾಧ್ಯದಂತೆ ಒಂಜಿ ಕಂಡನ ಸೈದು ಪೊಣ್ಣು ಲೆಕ್ಕ ವರ್ತನೆ ಮಲ್ತತ ಉನ್ನು ನಿನ್ನ ವಂಶಕ್ಕೂ ಭೂಷಣ ಹತ್ತು ನಿಕ್ಕ ಭೂಷಣ ನಿನ್ನ ಅಪ್ಪಮ್ಮೆ ಮದಿನ ಪುದರ್ಗ ಭೂಷಣ ದಯ ಮಲ್ತ ಮಣಿಂಚ ವಾಲಿ ಪಗರಿ ಬತ್ತದ ನಿನ್ನ ತಿಗಲಿಗೆ ತಾಗದ ಆಧರಿಸಿದ ಬತ್ತದೆ ಅಂದಪ್ಪ ತೋಂದಿಲ್ಲ
ಮೇಕಾಯಿನ ಬೇನಲ್ಲ ಮಾಜಿದು ಪೋಪಣಿಗೆ ಅಣ್ಣ ಮನಸ್ಸುಗಾಯಿನ ಬೇನೆ ಆತು ಸುಲಭಡು ಮಾಜಿದು ಪೋಪುಜಿ ಪಂಪಿನವು ನಿನ್ನ ಪಾತ್ರನು ಕೇಂದ್ರ ದಿಯಾನ ಅರ್ಥ ಮಲ್ತಂಡೆ ಎನ್ನಂಚಿನ ಬೀರದು ಬೀರಗೆ ಸಲ್ಲುನಂಚಿನ ಮರಣತ್ತು ಒಂದು ಓಹೋ ಬೇಷದ ಬರ್ಸದ ಲೆಕ್ಕ ಪುಡತತ್ತಯ್ಯ ಪಾತೆರ ದುಂಬು ಪಿರ ಯೋಚನೆ ಮಲ್ಪಂದಯ್ಯನು ಪಾತೆರ್ನವು ಏತ ಸತ್ಯ ಪಂಪಿನೇನು ತೆರಿಯಂದೆ ಈ ಪಾತೆರಿಯ ಪಾತೆರಿಯ ಯಾರವರಿಕೆ ಎಂದು ಮನಿಪಂದೆ ಕುಲ್ಯ ನಿನ್ನ ಉತ್ತರ ಅಂಡಲ ಅದೊಂದು ಈ ಮಲ್ತಿನ ಬೇಲೆನೆ ಆತೆಂಡ ಉತ್ತರ ತಪ್ಪ ನಿನ್ನ ತಂಕದ ಬಲ ಎತ್ತುಂಡು ಯಾನು ಎಕಡಿರ್ದಿಂಚ ತುತಿನಾಯಿ ಮಧ್ಯಾಹ್ನ ಮಲ್ತಾತ ಆಟಿದ ತಮ್ಮನ ಹೇರೆಗು ನಿನ್ನ ಮೆಗ್ಗಾಗು ಸುಗ್ರೀವಾಗು ಆಟಿದ ತಮ್ಮನ ದಾನ ಬಂಡದಾನೆ ಆತ ನುಪ್ಪು ಕಜಿಪು ಆತ ನುಪ್ಪು ತಿನ್ಪಿನಿ ಬಂದತ್ತು ದುಂಬದ ಆಟಿ ಅತನ ಪಿರಾಕದ ಆಟಿ ಎಂದು ನಮ್ಮ ತೆರೆಯೋ ನೆಂಚ ಅರಿ ಕಜಿಪು ಸಾಮಾನ ಅವು ಒಂದು ಓಲ ಇಜ್ಜಂದಿನಂಚಿನ ಪೊರ್ತುಡು ಇತ್ತಿನಂಚಿನ ಸೊಪ್ಪನು ಕಂತದ ತಿನ್ಪಿನಂಚಿನ ಪೊರ್ತು ಈನಿ ಸೊಪ್ಪನು ಪುಡಿ ಪುಡಿ ಮಲ್ತ ಮೆಗ್ಗಾಗ ಹಾಕಿರ ಬಾಡದು ಗೆಲ್ಲು ಅವು ಒಂದು ವೈಕ ಕೈಕ ತಿಕ್ಕ ನಾವೇನು ಪೂರ ಪಾತದಾಗಿ ನೋತ ಆ ಏರು ನಿನ್ನ ಮೆಗ್ಗೆ ಅತ್ತ ವಾಲಿ ಒರಿ ಸಾಮಾನ್ಯಾಯಿನಂಚಿನ ನರಮಾನಿ ಎಂಚಿನಲ್ಲ ಅನ್ಯಾಯ ಮಲ್ಪೊಲೆ ಆಂಡ ಕಿಶ್ಕಿಂದದ ಪಟ್ಟೊಡು ಕುಲ್ದು ಒರಿ ವಾನರಾಧಿಪ ಪಂಪಿನಂಚಿನ ಪುದರಿಗೆ ಏರಿನಂಚಿನ ಈ ಮಲ್ಪುನಂಚಿನ ಬೇಲೆ ಏತು ಪಂಪಿನಂಚಿನ ವಿಚಾರೊಡು ಚಿಂತನೆ ಮಲ್ಪೋಡಾಪನ ಈ ಮಲ್ತಿನ ಬೇಲೆ ಸುಗ್ರೀವಾಗಿ ಏತೆ ಆದು ಪೋಂಡತ್ತ ಪಂಡ ವಾಲೆ ಒಂಜಿ ಮರಕ್ಕು ಮರಕ್ಕು ಲಾಗಿನಂಚಿನ ಮಂಗೆ ಇಂಚಿತ್ತಿನ ಬೇಲೆನು ಮಲ್ತ ನಾವು ಬೇಜಾರಿಜ್ಜಿ ಅವು ವಿಮರ್ಶೆಗೆ ಬರ್ಪಿನವತ್ತು ಅಂಡ ಈ ಮರಕ್ಕು ಮರಲ ಮರಕ್ಕು ಮರಕ್ಕು ಲಾಗಿನಂಚಿನ ಮಂಗೆನ ಬನಿಗೆ ನಿನ್ನ ಜನ್ಮದ ಮೂಲ ಒಲ್ತು ಒಂದು ಈ ತಿರಿಯೋಡಿತ್ತೆನು ಆ ಇಂದ್ರಗ ಪುಟ್ಟಿನ ಏಯ್ ನಿಖಲ ಸಂತಾನದ ಮೂಲನು ತೆರಿಯ ಸುಗ್ರೀವಡ ನಿಖ ಅಪ್ಪೆಲ್ಲ ಅಮ್ಮೆಲ್ಲ ಉರಿಯೇತ ಸುಗ್ರೀವಾಗ ಅಪ್ಪೆಲ್ಲ ಅಮ್ಮೆಲ್ಲ ಉರಿಯೇತ ರಿಕ್ಷ ರಜಸ್ ಇಂದುವೇ ಪರಿಸರಡುಪ್ಪು ನಂಚಿನ ಒಂಜಿ ಮೈಮೆದ ಕೆದುಕು ಮೀಯರ ಜತ್ತಿನ ಅಪಗಾಯ ಪೊನ್ನಾದ ಮಿತ್ತು ಬೆತ್ತೆಗೆ ಪೊನ್ನ ರೂಪನು ತೂದು ಮರಳಿನಾಯ ದೇವೇಂದ್ರೆಗೆ ಮರಳಿ ಎಂದು ಪಂಪಿನೇರ್ದಿಲ್ಲ ಮೂಜಿಲೋಕದ ಅರಸು ಆಯ ನಂಚಿನ ದೇವೇಂದ್ರನ ಧೀಶಕ್ತಿ ಆಯನ ಬಲತ್ತ ಆ ಮಹಾಶಕ್ತಿ ಅವನಿಕ್ಕು ವೈದನು ಆತೆ ಅತ್ತು ಕಾಂಚನ ಕಮಲ ಪುಷ್ಪ ಪಂಪಿನಂಚಿನ ಮಹಾಮಲ್ಲ ಮಾಲೆ ನಿನ್ನಡ ಉಂಡತ್ತ ಈ ಪೊರ್ತುಗವು ನಿನ್ನಡ ಉಂಡ ನಿನ್ನಡ ಉಂಡ ಅಂದ ನಿಕ್ಕು ಉತ್ತರ ಕೊರಿಯರ ಒಪ್ಪಂದವು ಅವು ನಿನ್ನ ಕೈಜಾರ್ದು ಪೋತುನು ಅತ್ತ ನನವ ಅವು ಇತ್ತನಲ್ಲ ನಿಕ್ಕು ಪ್ರಯೋಜನ ಇದ್ದಿ ಅಂಚಿನ ಸ್ಥಿತಿಗೆ ಈ ಬತ್ತದು ಇಲ್ಲ ವಾಲಿ ಕಿಷ್ಕಿಂದದ ಅರಸಾದ್ ಅವೇತೋ ಕೋಟಿ ಕೋಟಿ ಮಂಗನಕ್ಲೇನು ಅಂಚೆನೆ ವಾನರೇನು ಅಂಚೆನೆ ಕರಡಿಲೇನು ಇಂಚ ನಿಕಲ ಸಿಂಗಲಿಕ ಜಾತಿ ಎಂಚಿನ ಉಂಡು ಅಕ್ಲೇನು ಪೂರ ಒಟ್ಟು ಬಾರದು ಪ್ರಪಂಚನೇ ತಿರಿವು ಲೆಕ್ಕ ಈ ಕಿಷ್ಕಿಂದದ ಮೂಲೆಡುಪ್ಪನಂಚಿನ ಈ ಅರಸು ಆದ ಮೇಲಿನ ನಿನ್ನ ಯೋಗ್ಯತೆಗೆ ರಡ್ಡಿಜ್ಜಿ ಅಂಚಾದೇ ನಿನ್ನ ನಾನು ಪುಗರ್ತೆಳು ಬಿರ್ದುದ ಬೀರೆ ವಾಲಿಂದು ಲೆಕ್ಕೆ ವಾಲಿ ಬಲ್ಚೇರ್ ನಿನಂಚಿನ ಒಂಜಿ ಜಾಗಗ ಕಪ್ಪದ ಒಂಜಿ ಚುಕ್ಕೆ ಊರಿನಲ್ಲಿ ಅವು ಲಕ್ಕದು ತೋಜನು ಕೀರ್ತಿದ ಸಂಪಾದನೆ ಮಲ್ಪೆರೆ ಅವು ಏತೋ ವರ್ಷ ಭಂಗ ಬರೋಡಾಪುನು ಅವು ಏತೋ ವರ್ಷ ಕಷ್ಟ ಬರೋಡಾಪುನು ಈ ಪ್ರಪಂಚಡು ಆದು ಪೈನಕ್ಕಳು ಅವೇತೋ ಜನ ಏತು ಎಟ್ಟೆಪ್ಪದ ಬೇಲೆ ಮಲ್ತದು ಏತು ಪೊರ್ಲುದ ಪುದರಿಕೆ ನೋಡು ಒಂದು ಏತು ಬಂಗಡು ಬದುಕದೇ ಇರದಾದನ ಅಕ್ಕಲೆಗೆ ಪುರರೆಗಳ ಪೊರ್ಲುದ ಪುದರ ತಿಕ್ಕದು ನಂದು ಪನಿಯರ ಹಾಪಿಚ್ಚಿ ಅಂಡ ಈ ಪಡೆಯಂಚಿನ ಪುದರಂಚಿನವು ಇಂದ್ರಾಗ ಮಗೆ ಅದು ಬರೀ ಇಂದ್ರನ ಸಾಮಾನ್ಯ ಮಗೆ ಬಂಪಿನ ಪುದರನ ಪಡೆತಿನ ಎತ್ತು ಮೂಜಿ ಲೋಕುಳ್ಳ ಅಸಾಮಾನ್ಯ ಮೂಜಿ ಲೋಕಡುಪ್ಪುನಂಚಿನ ಬೀರೆ ನಿನ್ನ ಎದುರುಗು ಬತ್ತನ ಆಯನ ಅರ್ಧ ಶಕ್ತಿ ಕರಾದು ನಿನ್ನ ಶಕ್ತಿಡು ಸೇರ್ದು ಈ ಅಕ್ಲೇನು ನೆಲಕೈ ಹಾಕುವ ಪಂಪಿನಂಚಿನ ಶಕ್ತಿಗೆ ಏರಿನಂಚಿನ ವಾಲಿ ಈ ಮಲ್ತಿನಂಚಿನ ಬೇಲೆದಾದವು ಯೋಚನೆ ಮಲ್ದನ ರಾಮ ಒಂದು ದಾದ ಬೇಲೆ ಹತ್ರಿಂದ ಮೆಕ್ಕೆ ಬಲ ನ್ಯಾಯ ಪವಿತ್ರವಾಯಣಂಚಿನ ಸೂರ್ಯವಂಶೋಡು ಪುಟ್ಟುದು ಈ ತೆಲ್ಯ ಬೇಲೆ ಮಲ್ತಾತ ಅವು ಏತು ಸರಿ ಎಂದು ಕೇಳಿ ನಾನು ಇತ ಎನ್ನ ಬೇಲೆ ಸರಿಯಾ ನಿನ್ನ ಬೇಲೆ ಸರಿಯಾ ಅಂದ್ರೆ ಸರಿ ಮತನ ಮಲ್ಪೋಡತ್ತ ತುಳಿ ಪೋಡತ್ತ ವಾಲಿ ಒಟ್ಟು ಭೂಮಿ ಮಾತಲ ಜಾದು ಚಟಿ ಕೊಡ್ತು ಒಟ್ಟು ಭೂಮಿದ ದಿನ್ನೋ ಮಾತಲ ಜಾರೆ
ನಿನ್ನ ದೃಷ್ಟಿ ಸರಿಯತ್ತು ಅಂಡ ಎನ್ನ ದೃಷ್ಟಿ ಸರಿಯೇ ಅಂದ್ಯಾನಿತ್ಯ ಪನ್ಪೆನಿಕ್ ರಾಮ ನಿಜವಾದ ನಿಕ್ ಎಂಕಲ್ನ ಒಂಜಿದಾದ ತಂಟೆ ತಕರಾರು ಉಂಡ ಅವೇನು ಸರಿ ಮಲ್ಪರತ್ತಂಡ ನಿಕ್ ಮತ್ತೆ ಎರಡ ಬಂತು ನಿಕ್ ಈ ಇಂಚ ಮಲ್ಪಣ ಸರಿಯತ್ತು ಯಾನು ಕೇಂದ್ರ ಕೇಂದ್ರ ಒಬ್ಬಕ್ಕದ ಪ್ರಶ್ನೆ ಈ ಎಂಕ್ ಗೊತ್ತಾಂದ ಲೆಕ್ಕ ಬಾಣ ಬುಡಿಯತ್ತ ಅವು ಏತು ಸರಿ ಎಂದು ಕೇಂದ್ರ ಐಕೆ ನಿಕ್ ಸರಿಯಾಯ ಉತ್ತರ ಕೊರಪೆ ಧರ್ಮ ಪನ್ಪಿನವು ಸೂಕ್ಷ್ಮ ಈ ಪಾತರೊಂದು ಪಾತರೊಂದು ವಿಶ್ವಾಮಿತ್ರಡ ಕಲ್ತಿನ ವಸಿಷ್ಠರಡ ಕಲ್ತಿನ ಅತ್ತು ಮಕ್ಕಂಜಿ ಗುರು ಇಲ್ಲೇರಾ ಇಂಚ ಕೇಂಡ ರಘುಮಹಾರಾಜೆ ಅಂಚಮಲ್ತೇರೆಂದು ಬಂಡ ದಶರಥ ಮಹಾರಾಜ ಇಂಚಮಲ್ತೇರೆಂದು ಬಂಡ ರಘು ಮಹಾರಾಜೆ ಅಂಚಮಲ್ತಿನ ದಾತ್ರನೇ ನೀನು ರಾಘವೇ ರಘು ವಂಶಡು ಪುಟ್ಟಿನಕಲು ಪುರರ್ಲ ಸೂರ್ಯವಂಶದ ರಾಜರ್ನಕಲು ಇನಿ ರಾಘವೇ ಎಂದು ಪನ್ಪಿನ ಪುದರಿಗೆ ಪೋತಿ ಚೇರು ಅಂಡ ಯಾನು ರಾಘವೇ ಎಂದು ಪನ್ಪಿನ ಪುದರಿಗೆ ಪೋತೆ ಅವನು ಒತ್ತರ್ನೈತೆ ವಿಫಲ ಅದು ಪೋಯತ್ತ ಅಂದ ಅವನಿಕ್ಯಾನು ಇತ್ತ ಸಮೀಕ್ಷೆ ಮಲ್ತದೆ ಕೊಂಡೋಡತ್ತ ಒತ್ತೊಂಡೇನ ಅತ್ತು ತಪ್ಪ ಸರಿಯಾ ಬಂತು ವಾಲಿ ತಾನೆ ಎಂಗಲ ವಂಶದ ಮೂಲ ಪುರುಷ ಆಯ್ನಂಚಿನ ಮನು ಪಂತಿನಂಚಿನ ಪಾತ್ರ ಉಂಡತ ಧರ್ಮದ ಪತ್ತು ಲಕ್ಷಣ ಉಂಡತ ಅವಿನೆ ಎನ್ನ ತಿಗಲೆಡು ಅಪಗ ಅಪಗ ಬೊಟ್ಟೊಂದು ಎಚ್ಚರ ಮಲ್ತೊಂದುಂಡು ಸೂರ್ಯ ವಂಶಡು ಪುಟ್ಟಿನಂಚಿನ ಎಂಗಲ ಹೊಣೆಗಾರಿಕೆ ಅವು ಅಯೋಧ್ಯದ ಆ ಪ್ರದೇಶಗೂ ಸೀಮಿತ ಸೂರ್ಯನ ಬಲ್ಪು ಬೂರು ನಡೆ ಮುಟ್ಟ ಅಖಂಡ ಆರ್ಯಾವರ್ತಡು ಓಲು ಅನ್ಯಾಯ ಆಪುಂಡ ಅನ್ಯಾಯನು ದಂಕುದು ಧರ್ಮ ಸಂಸ್ಥಾಪನೆ ಮಲ್ಪುನಂಚಿನ ಯೋಗ್ಯತೆಡು ಪುಟ್ಟಿನ ಕುಲೆಂಕುಲು ಅಂದ ಈ ಪನಿ ನಂಚಿನ ಇಲ್ಲೇವೇಲೆ ಮಲ್ತಿ ನಂಚಿನ ಕುರ್ತೇಲು ರಾಮ ಆತುಂಡ ಯಾನ ಅಯೋಧ್ಯದ ಸಿಂಹಾಸನಡು ಕುಲ್ದ್ವೆ ಈ ಕಾಡಿಗು ಈ ಬಂಗದ ಸಾದಿಗೆ ಬೈದೆ ಪಿತೃವಾಕ್ಯ ಪರಿಪಾಲನೆ ಮಲ್ಪುನಂಚಿನ ಪೊರ್ತುಡು ಯಾನು ಪನ್ನಿನ ಪಾತ್ರದಾದ ಏರು ಸುಖದ ಸುಪ್ಪತ್ತಿಗೆ ಆಸೆ ಪಡ್ಬೇರ ಏರು ಎಟ್ಟೆಡುಪ್ಪಡು ಸುಖಡುಪ್ಪೇರು ಬಂದು ಅಂಗು ಪಡೆಪೇರ ಅಕ್ಲಿಗೆ ಈ ಸಿಂಹಾಸನ ಓಡಾವು ಅಂಡ ಎನ್ನ ಉದ್ದೇಶದಾದವು ಎಂಗಲ ಅಯೋಧ್ಯದ ಅರಸುತನ ಒಡೆಮುಟ್ಟ ಉಂಡ ಅಡೆಮುಟ ಪೋದು ಧರ್ಮ ಕಾಪುನಂಚಿನ ಯೋಗ್ಯತದ ಎಡ್ಡೆ ಸಂದರ್ಭ ಎಂಕು ಬೈದಂಡು ಎಂಕು ಓಲ ಆಸ್ತಿ ಬರ್ಚಿ ಎನ್ನ ದತ್ತ ರಟ್ಟೆಗೆ ಕೋದಂಡ ತಿಕ್ಕಂಡ ಅವು ಬಲತ ಮಗಿಡ್ದು ಪಿರಾಡ್ದು ಕಟ್ಟಿದಿ ನಂಚಿನ ಬಾಣದ ತೊಟ್ಟೆ ತಿಕ್ಕಂಡ ಯಾವು ಧರ್ಮ ಸಂಸ್ಥಾಪನೆ ಮಲ್ಪೆ ಏರೇರ್ನ ರಕ್ಷೆಡು ಅಯೋಧ್ಯದ ಸಿಂಹಾಸನಡು ಕುಲ್ಲುನತ್ತು ಊರು ಸಂಚಾರ ಮಲ್ತದು ಧರ್ಮನು ಸ್ಥಾಪನೆ ಮಲ್ತದು ಅಯೋಧ್ಯಡು ಕುಲ್ಲೋಡು ಬನ್ಪಿ ನಂಚಿನ ಉದ್ದೇಶಡು ಬೈದಿನಾಯೆ ಅಂಚಾದು ಎಂಕಲ್ನ ಆ ಧೀಮಂತಿಕೆದ ಅರಸು ಮನತನಡು ಪುಟ್ಟಿನಂಚಿನ ಈ ರಾಮನು ಸೂಕ್ಷ್ಮವಾದ ಈ ತೆರೆಯೋಡಾಪುಂಡು ಸ್ಥೂಲವಾದ ತೆರೆಯಂಡ ರಾಮನ ಯೋಗ್ಯತೆ ನಿಕ್ಕು ಅರ್ಥ ಬಂದು ಮನುಪಂತಿನಂಚಿನ ಒಂಜಿ ಪಾತ್ರವನ್ನು ಬಂದ್ಪೆ ಧೃತಿ ಧಮ ಕ್ಷಮ ಅಸ್ಥೇಯ ಸೌಚ್ಯಂ ಇಂದ್ರಿಯ ನಿಗ್ರಹ ಧೀ ವಿದ್ಯ ಸತ್ಯಂ ಅಕ್ರೋಧ ದಶಕಂ ಧರ್ಮಲಕ್ಷಣ ಈ ಧರ್ಮಲಕ್ಷಣೋಡು ಏರು ಬರ್ಪೇರು ಧೀ ಶಕ್ತಿ ವಿದ್ಯಾಶಕ್ತಿ ಧೀ ವಿದ್ಯೆ ವಿದ್ಯೆಬೋಡು ಕ್ರೋಧ ಕೋಪೊಪ್ಪೆರಬಲ್ಲಿ ಅಕ್ರೋಧ ಇಂದ್ರಿಯ ನಿಗ್ರಹ ಈ ಶುಚಿತ್ವ ಬಂಡದಾದ ಒಂದು ದೇಶದ ಸ್ವಚ್ಛ ಬಂಡದಾದ ಆತ್ಮ ಸ್ವಚ್ಛ ಮಲ್ತಂಡ ಯಾವಂದು ತನ್ನ ದೇಶದ ಸುತ್ತ ಇತ್ತಿನ ಕುಲು ಪೂರೆಲ್ಲ ಶುದ್ಧ ಮನುಷ್ಯರಾದಪ್ಪಡು ಆತನ ಸಾಧಿವಿ ಇದೆ ಅರ್ಥಂಡ ದೇಶ ಸ್ವಚ್ಛ ಆತು ಇಂಚಿತ್ತಿ ಸಿದ್ಧಾಂತೋಡು ಉಪ್ಪು ನಂಚಿನ ಅಯೋಧ್ಯದ ದಶರಥನ ಮಗೆಯಾಯಿ ನಂಚಿನ ರಾಮಯಾನ ಅಂದ ನಂಕ ಸುತ್ತ ಶತ್ರುಳು ನಮ್ಮ ತುಂಬಾದ ದಾದ ಮಲ್ಪಡು ನಮ್ಮ ಶರೀರದ ಉಲ್ಲೈಡು ಷಡ್ ವೈರಿಲುಲ್ಲೇರು ಆಜಿ ಜನ ವೈರಿಲ್ಲೇರು ಗೊತ್ತಾಣತ ಆ ಕ್ರೋಧ ಮೋಘ ಮತ ಮತ್ಸರ ಪಂಪಿನಂಚಿನ ಆಜಿ ಜನ ಆ ಪಗೆಮಾನಿಲೇನು ನಮ್ಮ ಶರೀರಡು